ಹಾಯ್ ಎವ್ರಿವನ್, ಎಲ್ಲ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ನಮ್ಮ ಚಾನಲ್ಗೆ ಸ್ವಾಗತ. ಪಿ ಯು ಸಿ ಪರೀಕ್ಷೆ ಈ ಬಾರಿ ಸಾಕಷ್ಟು ಕಷ್ಟ ಇರುತ್ತೆ. ವಿದ್ಯಾರ್ಥಿಗಳಿಗೆ ಏನೆಲ್ಲ ಮಾಹಿತಿಗಳು ಬಂದಿದ್ದಾವೆ ಅವುಗಳನ್ನು ತಿಳಿಸ್ತೀವಿ. ಚಾನಲ್ಗೆ ಸಬ್ಸ್ಕ್ರೈಬ್ ಎಲ್ಲ ಸಬ್ಸ್ಕ್ರೈಬ್ ಆಗ್ಬೋದು, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡ್ಬೋದು. ಇಲ್ಲ, ವಿದ್ಯಾರ್ಥಿಗಳು ಈ ಬಾರಿ ಪರೀಕ್ಷೆ ಕಷ್ಟ ಇರುತ್ತೆ ಅಂದ್ಕೊಂಡಿದ್ದಾರೆ. ಕಾರಣ, ಪೂರ್ವ ಸಿದ್ಧತಾ ಪರೀಕ್ಷೆ ಪ್ರಿಪ್ರೇಟರಿ ಎಕ್ಸಾಮ್ ಬಂದುಬಿಟ್ಟು ಸಾಕಷ್ಟು ವಿದ್ಯಾರ್ಥಿಗಳಿಗೆ ತೊಂದರೆ ಉಂಟು ಮಾಡಿದೆ. ಒಂದು, ಬ್ಲೂ ಪ್ರಿಂಟ್ ಪ್ರಕಾರ ಬಂದಿಲ್ಲ. ಎರಡು, ಸ್ವಲ್ಪ ಕಠಿಣತೆ ಕೂಡ ಒಳಗೊಂಡಿದೆ ಅಂತೇಳಿ ವಿದ್ಯಾರ್ಥಿಗಳು ತಿಳಿಸ್ತಾ ಇದ್ದಾರೆ. ಆದರೆ ವಿದ್ಯಾರ್ಥಿಗಳು ಇದನ್ನು ಗಮನಿಸಬೇಕು, ಪೂರ್ವಸಿದ್ಧತಾ ಪರೀಕ್ಷೆ ಬಂದುಬಿಟ್ಟು ನಿಮ್ಮ ಜಿಲ್ಲಾ ಮಟ್ಟದಲ್ಲಿ ನಡೀತದೆ. ಅಲ್ಲಿ ನಿಮ್ಮ ಜಿಲ್ಲಾ ಪ್ರಶ್ನೆಪತ್ರಿಕೆ ತಯಾರಕರು ನಿಮ್ಮ ಡಿ ಡಿ ಪಿ ಒ ಅಡಿಯಲ್ಲಿ ನಿಮಗೆ ಪೇಪರ್ನ ಪ್ರಿಪೇರ್ ಮಾಡಿರ್ತಾರೆ. ಬಟ್ ಆದರೆ ಸದ್ಯಕ್ಕೆ ರಾಜ್ಯ ಸರ್ಕಾರ ಅದೇ ರೀತಿ ಬೋರ್ಡ್ ಅವರು ತಿಳಿಸಿರೋ ಪ್ರಕಾರ ದ್ವಿತೀಯ ಪಿ ಯು ಸಿ ಎಕ್ಸಾಮ್ ಬಂದುಬಿಟ್ಟು ಸುಲಭ ಮಟ್ಟದಲ್ಲಿ ಇರ್ತದೆ ಅಂತೇಳಿ ಅವರು ತಿಳಿಸಿದ್ದಾರೆ. ಏನು ಹೇಳಿದ್ದಾರೆ ಅಂದರೆ, ನಿಮಗೆಲ್ಲ ಮಾಹಿತಿ ಗೊತ್ತು, ಕಳೆದ ವರ್ಷ ರಿಸಲ್ಟ್ ವರ್ಷ ರಿಸಲ್ಟ್ ಕೂಡ ಕಡಿಮೆ ಬರ್ತಾ ಇದೆ. ಸಿ ಬಿ ಎಸ್ ಸಿಗೆ ಕಂಪೇರ್ ಮಾಡಿದ್ರೆ ಹೆವಿ ಲೆಸ್ ರಿಸಲ್ಟ್ ಕೂಡ ಬರ್ತಾ ಇದೆ. ರಿಸಲ್ಟ್ ಇಂಪ್ರೂವ್ ಆಗಬೇಕು, ವಿದ್ಯಾರ್ಥಿಗಳು ಹೆಚ್ಚು ಉತ್ತೀರ್ಣರಾಗಬೇಕು ಅಂತ ಹೇಳಿ ನಾವು ಈ ರೀತಿ ನಾವು ಪ್ಯಾಟರ್ನನ್ನು ಕೂಡ ಬದಲಾವಣೆ ಮಾಡಿದ್ದೀವಿ. ಎಮ್ ಸಿ ಕ್ಯೂ ಅದೇ ರೀತಿ ಬಿಟ್ಟ ಸ್ಥಳ ತುಂಬಿರಿ ಅದನ್ನು ಕೂಡ ತಂದಿದ್ದೀವಿ. ಅಲ್ಲೇ 20 ಅಂಕಗಳಿಗೆ ಅಲ್ಲೇ 20 ಅಂಕಗಳನ್ನು ಪಡೆದುಕೊಳ್ಳಬಹುದು ವಿದ್ಯಾರ್ಥಿಗಳು. ನಂತರ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಟೈಮ್ ಸಿಗೋಂಗೆ ಮಾಡಿದ್ದೀವಿ. ಅದೇ ರೀತಿ ನಿಮಗೆ ಸುಲಭ ಪ್ರಶ್ನೆ ಬಂದುಬಿಟ್ಟು ಶೇಕಡ 40%ಗೆ ಇನ್ಕ್ರೀಸ್ ಮಾಡಿದ್ದೀವಿ. ಮೀಡಿಯಂ ಬಂದುಬಿಟ್ಟು ಶೇಕಡ 40%, ಆರ್ಟ್ ಬಂದುಬಿಟ್ಟು ಕೇವಲ 20%ನ ಮಾಡಿದ್ದೀವಿ. ಹೆಚ್ಚು ವಿದ್ಯಾರ್ಥಿಗಳು ಈ ಬಾರಿ ಪಾಸ್ ಆಗ್ಬೋದು. ಸಿ ಬಿ ಎಸ್ ಸಿಯಲ್ಲಿ 90% ರಿಸಲ್ಟ್ ಬರ್ತಾ ಇತ್ತು. ಅದೇ ಮಾದರಿಯಲ್ಲಿ ಕೂಡ ನಾವು ಪಿ ಯು ಸಿ ಬೋರ್ಡ್ ಅವರು ಕೂಡ ಪಿ ಯು ಸಿಲಿ 90% ರಿಸಲ್ಟ್ ಬರೋ ಹಾಗೆ ನಾವು ಮಾಡ್ತೀವಿ ಅಂತೆಲ್ಲ ನೋಟಿಫೈನ ಮಾಡಿದ್ದಾರೆ. ಇದರ ಅರ್ಥ ನಿಮಗೆ ಪರೀಕ್ಷೆ ಸುಲಭ ಆಗಿರುತ್ತೆ. ವಿದ್ಯಾರ್ಥಿಗಳು ಸುಲಭ ಅಂತ ಹೇಳಿ ಲೇಸಿ ಮಾಡಬಾರ್ದು, ತಮ್ಮ ಪಡೆಯುತ್ತಾವು ಸ್ಟಡಿ ಮಾಡ್ಕೋಬೇಕು. ವಿದ್ಯಾರ್ಥಿಗಳಿಗೆ ಖಂಡಿತ ಸುಲಭವಾಗಿರುತ್ತೆ, ಬೋರ್ಡ್ ಕೂಡ ನೋಟಿಫೈನ್ ಮಾಡಿದ್ದಾರೆ, ಅದರ ಅನುಗುಣವಾಗಿ ಪರೀಕ್ಷೆ ನಡೀತದೆ. ವಿದ್ಯಾರ್ಥಿಗಳಿಗೆ ಆಲ್ ದ ಬೆಸ್ಟ್. ಇದೇ ರೀತಿ ನಿಮಗೆ ಡೈಲಿ ವೀಡಿಯೋಸ್ಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಥ್ಯಾಂಕ್ ಯು ಫಾರ್ ವಾಚಿಂಗ್ ಟಿಲ್.